ಯೋಗ ಇಡೀ ಜಗತ್ತೇ ಮೆಚ್ಚಿರುವ ಪುರಾತನ ಭಾರತೀಯ ವಿದ್ಯೆ. ಯೋಗದಿಂದ ಹಲವು ರೋಗಗಳನ್ನು ಗುಣಪಡಿಸಲು ಸಾಧ್ಯ. ಅಂತಹ ಉಪಯುಕ್ತ ಯೋಗಾಸನವನ್ನ ನಿಮಗೆ ಕಲಿಸಲಿದೆ ಯೋಗ. ನಮ್ಮ ಫ್ಯಾಮಿಲಿಯಲ್ಲಿ ಇಲ್ಲ ಫ್ರೆಂಡ್ಸ್ ಅಲ್ಲಿ ಯಾರು ಒಬ್ರು ಗೊರಕೆ ಹೊಡೆಯೋ ಪ್ರಾಬ್ಲಮ್ ಇದೆ ಅನ್ನೋದನ್ನ ನಾವು ಕೇಳಿರ್ತೀವಿ. ಇದು ಕೇಳಿದಾಗ ನಾವು ನಕ್ಬಿಟ್ಟು ಇದು ಪ್ರಾಬ್ಲಮ್ನ ಪಕ್ಕಕ್ಕೆ ಹಾಕ್ಬಿಡ್ತೀವಿ. ಆದರೆ ಇದು ಅಷ್ಟು ಸುಲಭವಾಗಿ ಇಗ್ನೋರ್ ಮಾಡುವಂಥ ಪ್ರಾಬ್ಲಮ್ ಅಲ್ಲ. ಗೊರಕೆ ಹೊಡೆಯೋ ರೀಸನ್ಸು ನಮ್ಮ ಏರ್ ಫ್ಲೋ ನಮ್ಮ ಮೂಗಲ್ಲಿರ್ಬೋದು, ಇಲ್ಲ ನಮ್ಮ ಗಂಟ್ಲಲ್ಲಿರ್ಬೋದು. ಇಲ್ಲಿ ಏರ್ ಫ್ಲೋ ನೀಟಾಗಿ ಆಗದೆ ಏನಾದ್ರು ಒಂದು ಅಬ್ಸ್ಟ್ರಕ್ಷನ್ ಬಂದಲ್ಲಿ ಅದು ಒಂಥರ ವೈಬ್ರೇಷನ್ ಥರ ಬಂದು ಗೊರಕೆ ಸೌಂಡು ಬರುತ್ತೆ. ಗೊರಕೆ ಪ್ರಾಬ್ಲಮ್ಮು ಹೊಡೆಯೋರಿಗೆ ಮಾತ್ರ ಅಲ್ಲದೆ ಅವ್ರ ಜೊತೆ ಇರೋರಿಗೆ ಕೂಡ ಬಹಳನೇ ಪ್ರಾಬ್ಲಮ್ ಕೊಡುತ್ತೆ. ಸರಿಯಾಗಿ ರಾತ್ರಿ ಇಡೀ ಅವ್ರ ಜೊತೆ ಇರೋರು ನಿದ್ದೆ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ರೀಸನ್ಸ್ ನಮ್ಮ ಮೂಗಿನ ರಂಧ್ರಗಳಲ್ಲಿ ಏನಾದ್ರು ಒಂದು ಅಲರ್ಜಿ ಆದಾಗ ಬ್ಲಾಕೇಜಸ್, ಇಲ್ಲ ಸೈನಸ್ ಪ್ರಾಬ್ಲಮ್ ಇದ್ದಾಗ ಬ್ಲಾಕೇಜ್ ಆಗೋದು, ಇಲ್ಲವೇ ಗಂಟಲಿನಲ್ಲಿ ಬ್ಲಾಕೇಜಸ್, ಇಲ್ಲ ಟಾನ್ಸಿಲ್ಸಿಂದ ಆಗ್ಬೋದು, ಇಲ್ಲಾಂದರೆ ಒಬೇಸಿಟಿ ಇದ್ದಾಗ ರಾತ್ರಿ ಮಲಗಿದಾಗ ಮಸಲ್ಸ್ ವೀಕ್ ಆಗಿ ಕೆಳಗೆ ಬೀಳುತ್ತೆ, ಇಲ್ಲಾಂದರೆ ಕಿರುನಾಲ್ಗೆ ಅಂತ ಹೇಳ್ತೀವಿ. ಕಿರುನಾಲ್ಗೆ ಮಸಲ್ಸ್ ವೀಕ್ ಇದ್ದಾಗ, ಯಾವುದೇ ಮಸಲ್ಸ್ ಗಂಟಲಿನಲ್ಲಿ ವೀಕ್ ಇದ್ದಾಗ ನಾವು ಮಲಗಿದಾಗ ಅದು ಇನ್ನೂ ಡೀಪಾಗಿ ಕೆಳಗೆ ಎಳೆದು ಉಸಿರಾಡುವಾಗ ಆ ಏರ್ ಪಾತ್ ಅಬ್ಸ್ಟ್ರಕ್ಟ್ ಆದಾಗ ಅದು ವೈಬ್ರೇಟ್ ಆಗುತ್ತೆ. ಆ ವೈಬ್ರೇಟ್ ಆದಾಗ ಬರೋ ಸೌಂಡೇ ಗೊರಕೆ. ಇದನ್ನು ಅಷ್ಟು ಈಸಿಯಾಗಿ ಯಾಕೆ ಪಕ್ಕಕ್ಕೆ ತಳ್ಳಬಾರ್ದು ಅಂದರೆ, ಇದು ಹೋಗ್ತಾ ಹೋಗ್ತಾ ಮುಂದೆ ಹಾರ್ಟ್ ಪ್ರಾಬ್ಲಮ್ಸ್ ಆಗಿ ತೋರಿಸ್ಬೋದು, ಇಲ್ಲ ಸ್ಟ್ರೋಕ್ ಆಗೋದು ಕೂಡ ಚಾನ್ಸಸ್ ತುಂಬ ಹೈ ಇರುತ್ತೆ. ಯೋಗದಿಂದ ನಾವು ಇದಕ್ಕೆ ಪರಿಣಾಮ ಕಂಡ್ಕೋಬೋದಾಗಿರೋದು ಗಂಟಲ್ ಮಸಲ್ಸು ಮತ್ತು ನೇಸಲ್ ಪ್ಯಾಸೇಜ್ನ ಕ್ಲಿಯರ್ ಮಾಡೋದು, ಗಂಟಲ್ ಮಸಲ್ಸ್ನ ಟೈಟನ್ ಮಾಡೋದು. ಸೊ ಇದಕ್ಕೆ ಒಂದು ಸುಲಭವಾದ ಪರಿಹಾರ ಅಂದರೆ ಉಜ್ಜಯಿ ಪ್ರಾಣಾಯಾಮ. ಉಜ್ಜಯಿ ಪ್ರಾಣಾಯಾಮ ಹೇಗೆ ಅನ್ನೋದನ್ನು ಕಲಿಯೋಣ. ಇದು ಬಿಗಿನರ್ಸ್ಗೆ ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ಬೋದು. ಒಂದು ಚೂರು ಐಡಿಯಾ ಬರಬೇಕಾಗುತ್ತೆ ನಾವು ಇದರಲ್ಲಿ ಏನು ಮಾಡ್ತೀವಿ ಅಂತ. ನಾವು ಇನ್ಹಲೇಷನ್ ತೆಗೆದುಕೊಳ್ಳುವಾಗ ನಮ್ಮ ಗಂಟ್ಲಿನ ಮಸಲ್ಸನ್ನು ಗಟ್ಟಿಯಾಗಿ ಹಿಡಿತೀವಿ, ಮತ್ತು ಎಕ್ಸೇಲ್ ಮಾಡುವಾಗ ಮೂಗಿನಲ್ಲಿ ಮಾಡ್ತೀವಿ, ಜೊತೆಗೆ ಆವಾಗ್ಲೂ ಗಂಟಲ್ ಮಸಲ್ಸು ಟೈಟ್ ಆಗಿರುತ್ತೆ. ಇದು ಶುರು ಮಾಡೋದು ಈಸಿಯಾಗಿ ಸ್ಟೆಪ್ 1, 2, 3 ಅನ್ನೋದನ್ನು ಕಲಿಯೋಣ. ಸ್ಟೆಪ್ 1 ಮಾಡುವಾಗ ಇನ್ಹೇಲ್ ಮೂಗಿಂದ ಮಾಡೋಣ, ಎಕ್ಸೇಲ್ ಬಾಯಿಂದ ಅಂತ ಬಿಡೋಣ. ಇದು ನಾವು ವಿಸ್ಪರ್ ಮಾಡುವಾಗ, ಗುಸು ಗುಸು ಅನ್ನುವಾಗ ಮಾತಾಡ್ತೀವಲ್ಲ, ಹಾಗೆ ಗಂಟಲು ಮಸಲ್ಸ್ನ ಹಿಡಿದು ಅನ್ನೋದು. ಇಲ್ಲವೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ನಿಮ್ಮ ಮುಂದೆ ಒಂದು ಕನ್ನಡಿ ಇದೆ ಅಂದರೆ ಆ ಕನ್ನಡಿ ಮೇಲೆ ಫಾಗ್ ಮಾಡುವಾಗ ಅಂತೀವಲ್ಲ, ಆಗ ಗಂಟಲು ಮಸಲ್ಸ್ ಹೇಗೆ ಟೈಟ್ ಆಗುತ್ತೆ ಅನ್ನೋದನ್ನು ಗಮನಿಸಿ. ಒಂದು 2-3 ಸಾರಿ ಮಾಡೋಣ. ಇದು ಸ್ಟೆಪ್ 1. ಇದು ಅರ್ಥ ಆದಲ್ಲಿ ಮುಂದಿನ ಸ್ಟೆಪ್ 2ಗೆ ಹೋಗೋಣ. ಸ್ಟೆಪ್ 2 ಮಾಡುವಾಗ ಇದೇ ರೀತಿ ಮೂಗಿನಿಂದ ಉಸಿರು ತೆಗೆದುಕೊಂಡು ಉಸಿರು ಬಿಡುವಾಗ ಅನ್ನುವಾಗ ಬಾಯಿ ತೆಗೆಯೋದರ ಬದಲು ಬಾಯಿ ಕ್ಲೋಸ್ ಮಾಡೋಣ. ಹೀಗೆ ಉಸಿರು ಬಿಡುವಾಗ ಗಮನಿಸಿ, ಗಂಟಲ ಮಸಲ್ಸ್ ಹಾಗೆ ಪ್ರೆಸ್ ಆಗಿ ಟೈಟ್ ಆಗಿ ಇರುತ್ತೆ, ಆದರೆ ನಮ್ಮ ಬಾಯಿ ಕ್ಲೋಸ್ ಆಗಿರುತ್ತೆ. ಮತ್ತೊಂದು ಬಾರಿ ಟ್ರೈ ಮಾಡೋಣ. ಒಂದು ಓಷನ್ ಇಲ್ಲ ಸಮುದ್ರದ ತೀರದಲ್ಲಿ ಬರುತ್ತಲ್ಲ ಸೌಂಡು, ಅಲೆಗಳ ಹಾಗೆ ಸೌಂಡ್ ಬರುತ್ತೆ ನಾವು ಉಸಿರು ಬಿಟ್ಟಾಗ. ಇಲ್ಲವೇ ಲೈಟಾಗಿ ಗೊರಕೆ ಸೌಂಡ್ ಕೂಡ ಬರ್ಬೋದು. ಸ್ಟೆಪ್ 3, ಈಗ ನಾವು ಇನ್ಹೇಲ್ ಮಾಡುವಾಗ ಮತ್ತೆ ಎಕ್ಸೇಲ್ ಮಾಡುವಾಗ 2 ಟೈಮಲ್ಲಿ ಗಂಟಲ್ ಮಸಲ್ಸನ್ನು ಗಟ್ಟಿಯಾಗಿ ಹಿಡಿದಿಡಬೇಕಾಗುತ್ತೆ. ಒಂದು ಸಾರಿ ಇದು ಕಲಿತ ತಕ್ಷಣ ಕೈಗಳನ್ನು ಚಿನ್ಮುದ್ರಕ್ಕೆ ತಂದು ಕಣ್ಗಳನ್ನು ಮುಚ್ಚಿ ದೀರ್ಘವಾಗಿ ಇನ್ಹೇಲ್ ತೆಗೆದುಕೊಳ್ಳಿ. ಪೂರ್ಣವಾಗಿ ಉಸಿರು ಬಿಡಿ.
ಈ ರೀತಿಯಾಗಿ 9ರಿಂದ 12 ಬಾರಿ ಪ್ರತಿನಿತ್ಯ ಮಾಡ್ಕೊಂಡು ಬರ್ಬೋದು. ಇದನ್ನು ದಿನಕ್ಕೆ 2 ಸಾರಿ 3 ಸಾರಿ ಕೂಡ ಮಾಡ್ಬೋದು. ಇದು ನಾವು ಎಷ್ಟು ಜಾಸ್ತಿ ಮಾಡ್ತೀವೋ ಅಷ್ಟು ಗಂಟಲಿನ ಮಸಲ್ಸಲ್ಲಿ ಟೈಟ್ನೆಸ್ ಬರುತ್ತೆ, ಮಸಲ್ ಸ್ಟ್ರಾಂಗ್ ಆಗುತ್ತೆ. ಸೊ ಹಾಗೆ ಸ್ಟ್ರಾಂಗ್ ಆದಾಗ ನಾವು ಮಲಗಿದಾಗ ಅದು ಇಷ್ಟು ಈಸಿಯಾಗಿ ವೀಕಾಗಿ ಕೆಳಗೆ ಬಿದ್ದುಬಿಡೋದಿಲ್ಲ. ಹಾಗೆ ನಮ್ಮ ಮೂಗಿನ ರಂಧ್ರಗಳು ನಾಸ್ಟ್ರಿಲ್ಸ್ ಕೂಡ ಕ್ಲಿಯರ್ ಆಗಿ ಏರ್ ಪ್ಯಾಸೇಜ್ಗೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ನಿಧಾನವಾಗಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಗೊರಕೆ ಸೌಂಡ್ ಮಾಯ ಆಗಿಬಿಡುತ್ತೆ. ನಮಸ್ಕಾರ.